ಗಾಯ್ಸ್, ಈಗಷ್ಟೇ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆಫೀಸ್ ಹೋಗ್ತೀವಿ. ಬೋಟಿಂಗ್ ಮಾಡೋಣ ಅಂತೇಳಿ ಏಷ್ಯಾಸ್ ಕ್ಲೀನೆಸ್ಟ್ ರಿವರ್ನಾಗ. ಆದರೆ ಏಷ್ಯಾಸ್ ಕ್ಲೀನೆಸ್ಟ್ ರಿವರ್ ಅಲ್ಲ ಮತ್ತೆ ಹೌದಿಲ್ಲ, ಆದರೂ ಏಷ್ಯಾಸ್ ಕ್ಲೀನೆಸ್ಟ್ ರಿವರ್ ಐತಿ ಅಂದರೂ ಸ್ವಲ್ಪ ಮಳೆ ಬರೋದ್ರಿಂದ ಅಷ್ಟು ಕ್ಲೀನ್ ಇಲ್ಲ ನೀರು. ಬರ್ರಿ ಬೋಟ್ನಾಗ ಹೋಗ್ತೀವಿ ಈಗ. ಈ ಕಡೆಯಿಂದ ಆ ಕಡೆ ಸೈಡ್ ಸ್ವಲ್ಪ ಮುಂದೆ ಹೋದ್ಮೇಲೆ ಕ್ಲಿಫ್ ಜಂಪ್ ಐತೆ ಅಂತ, ಆ ಕ್ಲಿಫ್ ಜಂಪ್ ಮಾಡೋಣ. ಲೈಕ್ ಆದ್ರೆ ಸ್ವಲ್ಪ ನೀರು ಕ್ಲೀನ್ ಕಾಣಕತ್ತವ. ಅಲ್ಲಿಲ್ಲ, ಅಲ್ಲೆಲ್ಲ ಸ್ವಲ್ಪ ಇದೈತೆ, ರ್ಯಾಪಿಡ್ಸ್ ಅವ, ಹಂಗಾಗಿ ಇಲ್ಲ. ಈ ಕಡೆ ಸೈಡೆ ಚಲೋ ಕಾಣಿಸ್ಬೋದು ಮೋಸ್ಟ್ಲಿ. ಅಷ್ಟೇ ಬೋಟ್ನಾಗ ಹೋಗ್ತೀವಿ ನೋಡ್ರಿ, ಇಲ್ಲೈತೆ ಬೋಟ್. ಈಗ ನಾ ಜಸ್ಟ್ ಬೋಟ್ನಾಗ ಕೂತೀವಿ ಹೊಂಟೀವಿ. ಕಂಗ್ರ್ಯಾಚುಲೇಷನ್ ಬದಾರ್. ನೋಡ್ರಿ ಎಷ್ಟು ಕ್ಲೀನ್ ಅವ ನೋಡ್ರಿ. ನೀವು ಕೆಳಗಿಂದ ಕಾಣಿಸಕತ್ತ, ಅಲ್ಲಿ ಸ್ವಲ್ಪ ಮುಂದೆ ಹೋಗೋಣ, ಅಷ್ಟು ಕಾಣಿಸಲ್ಲ. ಹ್ಯಾಂಗಿಂಗ್ ಬ್ರಿಡ್ಜ್ನ ಐತಿ ಇಲ್ಲಿ ಮಸ್ತ್ ಹುಡ್ಕಂತ ಹೋಗ್ಬೋದು ಈ ಕಡೆಯಿಂದ ಆ ಕಡೆ. ಹಾಂ, ಅಷ್ಟೇ ಕ್ಲಿಫ್ ಜಂಪ್ ಹತ್ರ ಬಂದೆ ನೋಡ್ರಿ, ಇಲ್ಲೈತೆ ನೋಡ್ರಿ. ಫಸ್ಟ್ ಸ್ಟಾಪ್ ಇಲ್ಲೇ ಇರ್ಬೇಕು ಮೋಸ್ಟ್ಲಿ. ಆ ಕಡೆ ಸೈಡ್ ಇರ್ಬೇಕು. ಅವಲ್ಲ ಅಂತ ಕ್ಲಿಫ್ ಜಂಪ್ ಇನ್ನೂ ಮುಂದೆ ಐತೆ ಅಂತ ನಮ್ಮದು. ನೋಡ್ರಲ್ಲಿ ವಾಟರ್ ಫಾಲನ್ನು ಐತೆ ನೋಡ್ರಿ ನದಿ ಒಳಗೆ ಮಸ್ತ್. ಈಗ ನೋಡ್ರಿ ಮತ್ತೆ ವಾಪಸ್ ಹೋಗ್ಕೋತೀವಿ. ಇದು ವಾಟರ್ ಫಾಲ್ ಕೆಳಗೆ ಕರ್ಕೊಂಡು ಹೊಂಟಾನ. ಬರ್ರಿ ನೀರು ಬಿದ್ದಾವ. ನಾವು ಕಲೆ ಬಿದ್ದಿದ್ದಕ್ಕೆ ಆ ಫಾಲ್ಸ್ ಕೆಳಗೆ ಕರ್ಕೊಂಡು ಹೋಗಿದ್ರು. ಅದ್ರ ಸಲುವಾಗಿ ನೀರು ತೆಗಿಯೋಕೆ ಹಚ್ಚ ನೋಡ್ರಿ ನಮಗೆ, ನೀರು ತೆಗಿರ್ಲಿ ಅಂತ. जी को फाइट जरूरी नहीं है। हाँ सब्सक्रिप्शन देख लिया। हाँ इनका आपके जूते चुरा के पूछ लिया पैसा। वो चिराग को बोल दूंगा ना, 100% करेगा वो नाचेगा भी। 1 hour later ಕ್ಯಾಂಪಿಂಗ್ ಸೈಟಿಂದ ಈಗ ಬಂದು ನೆಕ್ಸ್ಟ್ ಡೆಸ್ಟಿನೇಷನಿಗೆ ಬಂದೀವಿ, ಫಿಫಿ ಐಲ್ಯಾಂಡ್ ಅಂತೇಳಿ. ಲೈಕ್ ನೋಡ್ರಿ, ಫಿಫಿ ಐಲ್ಯಾಂಡಿಗೆ ಹೋಗೋದು ಲೊಕೇಶನ್ ಎಷ್ಟು ಮಸ್ತ್ ಐತೆ ಅಂತ. ಅಲ್ಲೈತೆ ಪಾರ್ಕಿಂಗ್. ಫಿಫಿ ಐಲ್ಯಾಂಡ್ ಇಲ್ಲಿಂದ 45 ಮಿನಿಟ್ಸ್ ಟ್ರಕ್ ಐತೆ ಅಂತ. ಬರ್ರಿ 45 ಮಿನಿಟ್ಸ್ ಟ್ರಕ್ ಮಾಡಿ ತೋರಿಸ್ತೀನಿ ಫಿಫಿ ಐಲ್ಯಾಂಡ್. ಈಗಷ್ಟೇ ಆ ಕಡೆಯಿಂದ ಈ ಕಡೆ ವಾಟರ್ ಕ್ರಾಸಿಂಗ್ ಐತೆ ನೋಡಿ. हाँ कर भाई, तेरा वजह से बोट आगे जा रहे हैं. वेंकू हमारा टीम लीड करते हुए आगे जाते हैं. या नहीं रोजर. हाँ रोजर. Wait. It's very difficult. Okay. We have to be very careful. आप फ्लो होके जा सकते हो. ठीक है. बह के जा सकते हो. ठीक है. आराम से आ रहे. ये देख सकते हैं किधर आगे. ये एक्चुअली ये दलदल है. उधर से बहुत ही बच के जाना पड़ता है. कभी भी आप धोखा खा सकते हैं.
ये सब दिख रहा है, हाँ वो लाइम का खेती है। हाँ हाँ हाँ, लाइम इधर से ही बनता है। लाइम का खेती। क्या हाँ। लाइमस्टोन सुना है? हाँ हाँ, उसी का खेती। इसी का ऐसा गोला बनाते और लाइमस्टोन। कितने तेजस्वी लोग हैं हमारे पास, कितने शानदार विचार रखते हैं जी। और अभी साइड से चल संतोष भाई आराम से अभी पूजा ನಮ್ಮ कैप्टन साहब बरकतन। हेलो कैप्टन साहब, चप्पल से आए? अरे यार शूज पहनते बोले थे ना आप तो पार्किंग पे ही फिसल रहे थे। अभी पीछे आ रहे हैं इतना लोग। ये जो दलदल है वही मैं बोल रहा था। ये बहुत ही गहरा दलदल है, कुएं की गहराई है। ठीक है, अगर अपन ने ये देखा तो अपना इतना स्टिक नीचे जा रहा है अभी फिलहाल, तो बच्चे रहना। लेट्स गो। जिस राह पे तुम चल रहे हो बेटा, एक दिन बुरी तरह फंसोगे। उस दिन मुझे याद करना, मैं पहुंच जाऊंगा। ಅದೇ ವಾಟರ್ ಫಾಲ್ ಹತ್ರ ಬಂದಿದ್ದೀಗ, ಇನ್ನು ಕೆಳಗೆ ಇಳಿದು ಹೋಗ್ಬೇಕು. ಮೇಲಿಂದಾನೆ ಅದು ಕಾಣಿಸಕತ್ತೈತಿ ನೋಡಿ. ಇಲ್ಲಿ ಇದು ಫಸ್ಟ್ ಸ್ಟೆಪ್ ಐತಿ. ಇಲ್ಲಿ ಇಳಿದ್ಮೇಲೆ ಇದರಿಂದ ನೆಕ್ಸ್ಟ್ ಆ ಕಡೆ ಹೋಗ್ತೈತಿ. ನಾವೀಗ ಅಲ್ಲಿ ಆ ಕಡೆ ತೆಳಗೆ ಹೋಗ್ತೈತಿ. ಈಗ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಬರ್ರಿ. ಲೆಟ್ಸ್ ಗೋ, ಚಲ್ ಬೈ. ಈಗಿನ ಅದೊಂದು ಇದಾದ್ಮೇಲೆ ಅದೊಂದು ಫಾಲ್ಸ್ ಆದ್ಮೇಲೆ ಈಗ ನೆಕ್ಸ್ಟ್ ಮೇನ್ ತೆಳಗೆ ಹೋಗ್ತೈತಿ ಫಾಲ್ಸಿಗೆ. ನೋಡ್ರಿ ಹಂಗೆ ದಾರಿ ಬ್ಯಾಂಬೂಸ್ ಮಾಡ್ಯಾರ. रुक में जाते आराम से। ऐसा नहीं, सीधा सीधा रखना, सीधा स्लिप नहीं होएगा। हाँ, आधा आधा रख के आना। ವಾಟರ್ಫಾಲಿಗೆ ಹೋಗೋ ರೂಟು ಮಸ್ತ್ ಐತಿ ನೋಡ್ರಿ. ಫುಲ್ ಜಾಗ ಎಲ್ಲ ಜಾರ್ತೈತಿ. लग रहा है कि तुम उतार रहे हो मेरे को भाई। आगे हो तो कंट्रोल नहीं कर पा रहे। सब्सिडी ಈಗಷ್ಟೇ ವಾಟರ್ಫಾಲ್ ಹತ್ರ ಬಂದಿವಿ. ಅಷ್ಟು ದೊಡ್ಡದೈತೆ ವಾಟರ್ಫಾಲ್. ಮಸ್ತ್ ಕ್ಲೀನ್ ವಾಟರ್ಸ್ ಅವ. वाटरफॉल हाँ हाँ, नहीं पानी कितना वो क्लीन है देख. ಸಿ ವಾಟರ್ಫಾಲಿಂದ ಈಗ ವಾಪಸ್ ಹೋಗ್ತೀವಿ. ನೋಡ್ಬೋದು ಲಾಸ್ಟ್ ಸಲ ನೋಡ್ರಿ, ಮಸ್ತ್ ಇತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ನೀರನ್ನು ಮಸ್ತ್ ನೀಟಾಗಿ ನೋಡ್ರಿ, ಇದ್ರಂಗೆ ಐತೆ ಫುಲ್ ಒಳಗೆಲ್ಲ ಮಸ್ತ್. ಇಷ್ಟೊತ್ತನೆಲ್ಲ ಸ್ವಿಮ್ ಮಾಡಿ ಈಗ ಹೋಗ್ತೀವಿ ವಾಪಸ್ ಹೋಗೋ ದಾರಿನೇ ಸ್ವಲ್ಪ ಕಷ್ಟದೈತೆ, ಆದರೂ ಲೆಟ್ಸ್ ಗೋ. ಎಲ್ಲ ವಾಟರ್ಫಾಲ್ ಕೆಳಗೆ ನೋಡಿ ಫಸ್ಟ್ ಬಂದೀವಿ. कैसा था एक्सपीरियंस? बहुत बढ़िया,
भाई कैसा था आपका एक्सपीरियंस? बढ़िया बढ़िया बेस्ट आपका बेस्ट स्विमिंग करे ना? Victory once he came up. कैसा था भाई? nice experience. It was amazing. It was lifetime opportunity for me. Thank you. कैसा था एक्सपीरियंस? It was very good. Full ಟ್ರೆಕ್ಕಿಂಗ್ ಮಾತ್ರ ಮಸ್ತ್ ಇತ್ತು. mast ittu. ಏನು ಹೇಳಪ್ಲೇ ಇಲ್ಲ. But everyone should visit. Yes, yes. एक बार तो करना बनता है इसका. दादा के साथ थे हम. दादा कैसा था? बढ़िया बहुत बढ़िया बहुत बढ़िया बहुत बढ़िया. हमारा दादा. दादा की वजह से इधर तक हम आ पाए. ठीक है. दादा ಚಲೋ ಲೆಟ್ಸ್ ಗೋ. ಈಗಷ್ಟೇ ಎಲ್ಲ ಮುಗಿಸ್ಕೊಂಡು ವಾಪಸ್ ನಡ್ಕೊಂತ ಹೊಂಟಿವಿ. कैसा था भाई एक्सपीरियंस? बहुत अच्छा था भाई. संतोष भाई के साथ तो हर एक्सपीरियंस जब दुगना अच्छा हो आदर्श भाई कैसा है? भाई ये बहुत सुंदर है भाई, बहुत सुंदर पानी है ठीक है. हाँ क्लीन था नहीं? सोच भाई, इतना सुंदर पानी भाई, बिल्कुल करीना कपूर के गाल जैसा भाई. ठीक है चलो अभी तो अंधेरा में बहुत ट्रैक मजा है करना भाई, है. अंधेरे में ट्रैक करना है भाई. इधर भालू आता है भाई, मारता है भाई भालू. अरे व्हाइट भालू तो हमारा साथी था. कहाँ गया वो? उसकी ले ली ना भाई ब्लैक भालू ने, लाठी लेके चल रहा है व्हाइट भालू. चलो